ಹಾಲಾಹಲದ ಮಡುವಿನಿಂದ ಕೂಡಿದ ಮಾರಣ ಮಹಾಯಜ್ಞಕ್ಕೆ ಓದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಪ್ರೀತಿಯೇ ಹೆಚ್ಚಾಯಿತೆ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳನ್ನು ಅನುಭವಿಸಬೇಕಾಗಬಹುದು. ಅನರ್ಥವಾಯಿತು ಪರಮೇಶ್ವರ, ಅನರ್ಥವಾಯಿತು. ದಕ್ಷ ಬ್ರಹ್ಮನ ಯಜ್ಞ ಶಾಲೆಯಲ್ಲಿ ಪರಿಭವವಾಯಿತು ನಮ್ಮ ಸೇನರಿಗೆ. ಏನು, ನಮ್ಮ ಶರಣರಿಗೆ ಯಜ್ಞಶಾಲೆಯಲ್ಲಿ ಪರಿಭವವಾಯಿತೆ? ಸಂಶಯನು ಪರಮಾತ್ಮ, ಜಗನ್ಮಾತೆಯಾದ ಸತಿಯೂ ಸಹ ಆತ್ಮಜ್ಯೋತಿಯಲ್ಲಿ ಬೆರೆತ ಶಂಕರ. ಸತಿ ಸಂಶಯ ಸಂಶಯ. ದಕ್ಷ ಯಜ್ಞಕ್ಕೆ ಒಂದು ಬಾರಿ ಶ್ರಮಿಸಿದರೆ ಬಯಲನ್ನೇ ಚುಂಬಿಸಿದರೆ ದಕ್ಷ ಕೆಂಡವಾಗಲಿ ಕೋಪವೇ, ಕೆಂಡವಾಗಲಿ ಕೋಪವೇ, ಇಡಕೊಂಡಲಾದಿಗಳು ಹೊರಿದು ಹೋಗಲಿ. ಪುಂಡರೀಕಾಕ್ಷೆಗೆ ಘನ ಉದ್ಯೋಗವಾಗಲಿ, ಪುಂಡರೀಕಾಕ್ಷೆಗೆ ಘನ ಉದ್ಯೋಗವಾಗಲಿ. ನಡು ಮಂಡೆಯನು ಬಡಿವೆ ಆ ಕಾಲ ರುದ್ರ. ಪರಮಾತ್ಮನಿಗೆ ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ ವೀರಭದ್ರ ಕುಮಾರ. ವಜ್ರದನು ಬಂಧದ ಕಠೋರವಾದ ವಜ್ರ ಸರಸಿನಿಂದ ಉದ್ಭವಿಸಿದ ಧೀರ, ಕಬ್ಬಿಣದ ರಸದಂತೆ ಹೊಕ್ಕುತ್ತಿರುವ ನಿನ್ನ ವೀರತ್ವವು ಸಾರ್ಥಕವಾಗುವ ಕಾಲವು ನೀನು ಹುಟ್ಟಿದಾಗಲೇ ಸಮೀಪಿಸಿತು. ಸರ್ವೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯ ಯಾವುದು? ಭಯಂಕರವಾದ ಕಾರ್ಯ ಉಂಟು ವೀರಭದ್ರ.
ಬಾಲೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ. ಈ ವೀರಭದ್ರನಿಗೆ ಯಾವ ಮಹಾವೀರನು ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾಗ್ರ ಭಾಗದಲ್ಲಿ ಜನ್ಮವೆತ್ತಿ ಈ ದಿವ್ಯ ಕನಕಾದ್ರಿಯ ಶಿಲಾಗ್ರ ಭಾಗದಲ್ಲಿ ನಿಂತಿರಲು ಭಯವೆಲ್ಲಿನವಂತ ಪರಮೇಶ್ವರ. ಶಾಂತನಾಗು ವೀರಭದ್ರ. ಕಗ್ಗಲ್ಲಿನಂತೆ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರದ ಮಧ್ಯದಲ್ಲಿ ಹೊರದೇಳುವ ಜ್ವಾಲಾಮುಖಿಯಂತೆ ರಭಸದಿಂದರಿದಾಡುತ್ತಿರುವ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ಕಾರ್ಮುಗಿಲ ಮಧ್ಯದಲ್ಲಿ ಉದ್ಭವಿಸಿ ಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ ಪ್ರಜ್ವಲಿಸುವ ಸೂರ್ಯನ ಪ್ರಕಾಶದಂತೆ ನಿನ್ನ ಋಣಾಚವಿಯ ಕಣ್ಗಳ ಕಾಂತಿಯನ್ನು ತಗ್ಗಿಸು. ಅಭಯವನ್ನು ಕೊಡು ಪರಮೇಶ. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು ಈ ಭದ್ರದೇವನ ನೋಟದಿಂದ. ಮಹೇಂದ್ರಾದಿ ದೇವತೆಗಳು ಐರಾವತದ ಮೇಲೆ ದೋಸಗಟ್ಟು ಸಂಚರಿಸಲಿ. ಸಾಧ್ಯನಾಗು ವೀರಭದ್ರ. ಮಹೇಂದ್ರಾದಿ ದೇವತೆಗಳು ಭಕ್ತಹೀನರಲ್ಲ. ದೂರ್ಜಟಿ ಕುಂಬಾರನ ಕುಲಾಲದಿಂದ ಶೋಭಿತವಾದ ಕುಂಭವು ಹಾವಿಗೆಯಿಂದ ಸುಟ್ಟು ಅವುಗಳನ್ನು ಕೋಪದಿಂದ ಬಡಿದಂತೆ ಮಹೇಂದ್ರಾದಿ ದೇವತೆಗಳು ಹಾಳಾಗುವವು. ದೂರ್ಜಟಿ ಅದಾರಿಂದ ಬಂದಿತು ದುರ್ಭೇದ. ಸ್ವಾಮಿಯೇ, ಶರಣರ ಶಕ್ತಿಯನ್ನು ಹಿಂದಿಕ್ಕಿ ಮರಣದ ಮೃತ್ಯು ದೇವತೆಯನ್ನು ಬಯಸುವ ಮದನ್ಮಥನಾರು ತಂದೆ. ಅವನ ಮಲಿನವಾದ ರಕ್ತವನ್ನು ನೆನೆಸಿಕೊಂಡರೆ ಅವನ ಆತ್ಮರರಿದ ಮಲಿನವಾದ ರಕ್ತವನ್ನು ಗೆರೆಯಬೇಕಾಗುತ್ತದೆ. ಆ ಮದಾಂಧನಾದ ಎಮ್ಮಾರಿಯನ್ನು ದಕ್ಷಪತಿ ಎಂದು ಕರೆಯುವರು. ಏನು ದಕ್ಷನಂತಹ ಪರಾಕ್ರಮಶಾಲಿಯೇ? ದಕ್ಷನನ್ನು ಅತಿಗಳೆಯಬೇಡ ವೀರೇಶ. ಅವನು ಅಪ್ರತಿಮ ಪರಾಕ್ರಮಿ. ಬಲ್ಲಿಗನಾದ ಭೃಗುವಿನಿಂದ ಕೂಡಿ ನನ್ನನ್ನು ಕೊಲ್ಲಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು. ಮಹೇಶ್ವರ, ಆ ದಕ್ಷ ಯಜ್ಞ ನಾಶಕ್ಕೆ ಹೋಗಲು ನನಗೆ ಅನುಜ್ಞೆಯನ್ನು ಕೊಡಬೇಕೆಂದು ಬೇಡಿಕೊಳ್ಳುವೆನು. ವಿಜಯೀ ಭವ. ನಂದೀಶ, ಕುಮಾರನಿಗೆ ಸಹಾಯಕನಾಗು. ನಿಮ್ಮೀರ್ವರಿಗೂ ಮಂಗಳವಾಗಲಿ. ಶಿವನ ಅನುಗ್ರಹದಿಂದ ಪ್ರತಿಭಟಿಸುವೆನು. ಜೈ ಶಿವಶಂಕರ, ಜೈ ಶಿವಶಂಕರ. ಭೈರವಿ ಶಕ್ತಿಯ ನಮಃ. ದುರ್ಗಯೇ ಸ್ವಾಹ. ಭೈರವಿ ಶಕ್ತಿಯ ನಮಃ. ಶಾಂತಿಯೇ ಸ್ವಾಹ.
ಇನ್ನು ಕುಮಾರ ಸ್ತಬ್ಧನಾಗು. ಏನೇ ವಿಕೃತ ವೇಷಿ, ನಿನ್ನನ್ನು ನೋಡಿದರೆ ಹೊಸುಳೆಯಂತೆ ಕಾಣುತ್ತಿರುವೆ. ನೀನ್ಯಾರು ಕುಮಾರ? ನಿನಗೇಕೆ ಆ ಸುವಿವೇಕದ ಮಾತು? ಸಾಕು, ಬಾಯಿ ಮುಚ್ಚು. ಛೇ, ದಿಗ್ದರ್ಶಕ, ಅದ್ಯಾವ ನಿಷ್ಠುರದ ಮಾತು ನಿನ್ನದು? ನಿಷ್ಠೂರವೇನು ದಕ್ಷ ಬ್ರಹ್ಮ? ನನ್ನ ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾಸ್ಪದವಾದ ಯಜ್ಞನೋಷಕ್ಕೆ ಬಂದಿರುವೆನು. ಸಂಶಯವೇನು? ತಾಯಿಯು ಸತ್ತಳು, ತಂದೆ ಸಮಾಧಿಯಲ್ಲಿ ನಿಂತಿರುವನು. ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ. ದಕ್ಷ, ಮರವನ್ನು ತೊರೆದು ರಂಬೆಯು ಮೈ ಮೇಲೆ ಬೀಳುವುದನ್ನು ತಿಳಿಯದೆ ಮರದೆಡೆಯಲ್ಲಿ ನಿಂತು ಹರಿಯಕ್ಕೆ ಹೋಗಬೇಡ. ನಂದೀಶ್ವರ, ಸತಿಯನ್ನು ದಕ್ಷ ಯಜ್ಞಕ್ಕೆ ಆವಿರ್ಭಾಗವನ್ನಾಗಿ ಮಾಡಿ ಹೋದ ನಿನ್ನಂತ ಹೃದಯ ಏನರಿಗಿಲ್ಲ ಇಲ್ಲಿ ಸ್ಥಾನ. ಹೊರಡ. ಮೃಗು, ಸಂಧಿಸುವುದು ಅತಿ ಶೀಘ್ರದಲ್ಲೇ. ಮುಂದೆ ನಿನಗಾಗುವುದು ಪ್ರಾಯಶ್ಚಿತ. ಗರ್ವದಿಂದ ಮೆರೆಯುತ್ತಿರುವ ನಿನ್ನ ಪ್ರಾಯಶ್ಚಿತ ಮುಂದೆ ನಿನಗೆ ಗೊತ್ತಾಗುವುದು. ನಿನ್ನಿಂದ ನನಗೆ ಪ್ರಾಯಶ್ಚಿತ. ಇದು ಈ ಮಂತ್ರಘೋಷದ ಯಜ್ಞಕ್ಕೆ ನಿನ್ನನ್ನು ಆವಿರ್ಭಾಗವನ್ನಾಗಿ ಮಾಡುವೆನು. ನಿನ್ನ ಬಾಳದ ಮೃತ್ಯು ಸ್ವರೂಪನಾದ ಈ ದುರದೀನನ ಮುಂಗಡನೆಯಲ್ಲಿ ನಿನ್ನ ದಿಟ್ಟ ತರದೆ. ಮೃತ್ಯುಂಜಯನ ಭಕ್ತರೇ, ಅಮಂಗಲವಾದ ಮಾತನಾಡುವೆಯ? ಮಾತನಾಡಲು ಸಹಾಯಕವಾದ ನಿನ್ನ ದಂತಗಳಿಗೆ ಈಗ ಪ್ರಾಯಶ್ಚಿತ. ಅಕ್ಷಪೂದರನ್ನು ಘಾತಿಸಿದ ನಂದೀಶ, ಇದು ನಿನ್ನನ್ನು ಸುತ್ತುಗಟ್ಟಿರುವ ಶಿವಗಡೆಗಳನ್ನು ನನ್ನ ಯಜ್ಞ ಭೂಮಿಗೆ ಆವಿರ್ಭಾಗವನ್ನಾಗಿ ಮಾಡುವೆನು. ಸ್ಥಿರನಾಗು ದಕ್ಷ ಬ್ರಹ್ಮ. ಸ್ತಬ್ಧನಾಗು ವೀರಭದ್ರ. ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕತ್ವದ ಕೂಪದಲ್ಲಿ ಮುಳುಗಿರುವ ನಿನ್ನ ಗರ್ವದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ವೀರಾಗ್ರನಿಗೆ ಯಜ್ಞದ ಆವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಬೇಡುವೆಯೋ ಅಥವಾ ಹರಣವನ್ನು ನೀಗುವೆಯೋ? ಬಲೆ ಬಲೆ ಮಶಾಣ ರುದ್ರ, ಎಣಗಳನ್ನು ಕಾಯುವ ನೀನು ವೀರಾಗಣಿ ಎಂಬುದು ನಿನ್ನ ಪೊಳ್ಳು ಪೌರುಷಗಳಿಂದಲೇ ವ್ಯಕ್ತವಾಗುತ್ತದೆ. ಕಾಲ ಭೈರವಿಯ ಹೊರ ಬಾಂಡಲ್ ತಿರುದುಂಬುವ ಪರಭಿಕ್ಷುಕನ ಪುತ್ರ ಆಹ್ವಾನವಿಲ್ಲದೆ ಬಂದು ನಾಯಿಯಂತೆ ಚೀರಾಡುತ್ತಿರುವ ನಿನ್ನ ನಾಲಿಗೆಯನ್ನು ಸೀಳಿ ಬಿಡುವನು ಎಚ್ಚರಿಕೆ. ದಕ್ಷ, ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪ್ರತಿಪಾಲಿಸಲು ಸ್ವೇಚ್ಛಾ ವಿಹಾರಿಯಾಗಿ ಸಂಚರಿಸುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನಂತ ದೈವದ್ರೋಹಿ ಆಹ್ವಾನ ಅಗತ್ಯವಿಲ್ಲ. ನನ್ನ ನಾಲಿಗೆಯನ್ನು ಸೀಳುವುದಕ್ಕೆ ಮುನ್ನ ನಿನ್ನ ರೊಂಡ ಚೆಂಡಾಡುವುದನ್ನು ಉಳಿಸಿಕೋ. ವೀರಭದ್ರ, ಕಾಲರುದ್ರನ ಕುರಿಯಂತೆ ಕಟ್ಟಿ ಕರ್ಪೂರದ ಉರಿಯಂತೆ ಮಾಡಲು ಹೂಡಿರುವ ಈ ಭಯಂಕರವಾದ ಯಜ್ಞವನ್ನು ನೋಡು. ದಕ್ಷ ಯಜ್ಞದಲ್ಲಿ ನಿನಗೆ ಉಳಿಗಾಲವೇ ಇಲ್ಲದಿರುವಾಗ ಆಹ್ವಾನವೇ ಬೇರೆ ಬೇಕು. ದಕ್ಷ, ಅಳಿಯುವುದು ಉಳಿಯುವುದು ಕರ್ತವ್ಯದ ಕೊನೆಯಲ್ಲಿ. ದಿಗ್ಬಂಧಕ, ಗರ್ಭಸುತೆಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರನಾಗೋ, ಹಿಂತಿರುಗೋ. ಅದು ಮೃತ್ಯುವಿನ ಗಾಂಟಿಕತನದ ಶಬ್ದವನ್ನು ಆಲಿಸು. ನಿನ್ನ ತನುಮನವನ್ನು ಆವರಿಸಲು ಭೈರವಿಯ ಕಣ್ಗರಡಿಯಿಂದ ಪ್ರಜ್ವಲಿಸುತ್ತಿರುವ ಕಾಳೇಶ್ವರನ ಖಡ್ಗಕ್ಕೆ ಬಲಿಯಾಗುವುದೇ ನಿನಗೆ ಪ್ರಾಯಶ್ಚಿತ. ಈ ದಕ್ಷ ಯಜ್ಞನ ಕೋಪಾಗ್ನಿಗೆ ಎದುರಾಗಿ ನಿಲ್ಲು. ನಿಲ್ಲು. ಜೈ ಭೈರವಿ, ಜೈ ಶಿವಶಂಕರ, ಜೈ ಭೈರವಿ. ಜೈ ಶಿವಶಂಕರ. ಪರಮೇಶ್ವರ, ಪ್ರತ್ಯಕ್ಷನಾಗು. ವೀರಭದ್ರಕುಮಾರ, ನಿನ್ನದ್ಭುತವಾದ ಆಯುಧಕ್ಕೆ ಬಲಿಯಾದ ಆ ದಕ್ಷ ಬ್ರಹ್ಮನ ಶಿರಸ್ಸೆಲ್ಲಿ? ಸರ್ವೇಶ್ವರ, ಈ ದಕ್ಷ ಬ್ರಹ್ಮನು ನನ್ನೊಡನೆ ಯುದ್ಧ ಮಾಡುತ್ತಿರುವಾಗ ನನ್ನ 32 ಆಯುಧಗಳ ರಭಸಕ್ಕೆ ಛೇದಿತವಾದ ಶಿರಸ್ಸು
ಯಜ್ಞಕುಂಡಕ್ಕೆ ಬಿದ್ದು ಆಹುತಿ ಆಯಿತು. ನಿನ್ನ ಸಾಹಸಕ್ಕೆ ಮೆಚ್ಚಿದನು ಕುಮಾರ. ಬ್ರಹ್ಮದೇವ, ಪರಮಾತ್ಮ, ಈ ಯಜ್ಞದ ಪೂರ್ಣಾವಧಿಗಾಗಿ ತಂದು ಕಟ್ಟಿರುವ ಆ ಮೇಸದ ಶಿರಸ್ಸನ್ನು ತರಿದು ತಂದು ಈ ದಕ್ಷ ಬ್ರಹ್ಮನ ಮುಂಡಕ್ಕೆ ಸ್ಥಾಪಿಸು. ಆಗಬಹುದು ಪರಮಾತ್ಮ. ಪರಮೇಶ್ವರ, ಈ ದಕ್ಷ ಬ್ರಹ್ಮನ ಬಲಾತ್ಕಾರದ ಮೋಸಕ್ಕೆ ಒಳಗಾಗಿ ಶಿವನಿಂದೆಯನ್ನು ಕೇಳಿ ದ್ರಾಕ್ಷಾಯಿಣಿಯ ಅಗ್ನಿಪ್ರವೇಶವನ್ನು ನೋಡಿದ ಈ ಅಪರಾಧವನ್ನು ಮನ್ನಿಸುವುದೇವ. ಪರಮಾತ್ಮ, ಈ ದಕ್ಷ ಬ್ರಹ್ಮನು ಲೋಕ ಕಲ್ಯಾಣಾರ್ಥವಾಗಿ ಯಜ್ಞ ಮಾಡುತ್ತೇನೆಂದು ನಮ್ಮೆಲ್ಲರನ್ನು ಕುತಂತ್ರದಿಂದ ಕರೆಯಿಸಿ ಈ ಭೃಗುವಿನ ಮಾತನ್ನು ನಂಬಿ ದ್ರಾಕ್ಷಾಯಣಿಯ ಪರಿಭೋಗಕ್ಕೆ ಕಾರಣದಲ್ಲದೆ ಶಿವನಂದೆಯನ್ನು ಕೇಳಿದ ಈ ಅಪರಾಧವನ್ನು ಮನ್ನಿಸು ಪರಮಾತ್ಮ. ವಿಷ್ಣು ಬ್ರಹ್ಮದೇವತೆಗಳೇ, ನಿಮಗೆ ಅಭಯವನ್ನಿತ್ತಿರುವೆನು. ನೀವಿನ್ನೂ ಸುಖವಾಗಿ ಬಾಳಿ. ಶಿವೋಹಂ. ಏ ದಯಾಮಯನಾದ ಶಂಕರ, ನಿನ್ನ ಮಾಯವಿಳಾಸಗಳನ್ನು ಕಂಡವರ್ಯಾರು? ನನ್ನ ಅಜ್ಞಾನದಿಂದ ನಿನ್ನನ್ನು ಜಾಮಾತನೆಂದು ತಿಳಿಯದೆ ಈ ದೀನ ದಕ್ಷ ಬ್ರಹ್ಮನನ್ನು ಕಾಪಾಡುವ ಭಾರ ನಿನ್ನದು. ಸ್ವಾಮಿಯೇ, ಜಗತ್ತಿನಲ್ಲಿ ಲಿಂಗರೂಪವಾಗಿ ಅವತರಿಸುವ ನನ್ನ ಆತ್ಮದಲ್ಲಿ, ಜೀವಕೋಟಿಗಳ ಹೃದಯದಲ್ಲಿ ಸೋಹಂ ಎಂದು ಸಂಚರಿಸುವ ಜೀವಾತ್ಮನೂ ನೀನಲ್ಲವೇ ದೇವ. ನನ್ನ ಅನೇಕ ಅಪರಾಧಗಳನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡುವೆನೋ ದೇವ. ದಕ್ಷ ಬ್ರಹ್ಮ, ನಿನ್ನ ಪತ್ನಿ ವೇದವತಿಯ ಪತಿವ್ರತಾ ಮಹತ್ವದಂಗವಾಗಿ ನೀನು ಪುನರ್ಜೀವ ಹೊಂದಿದೆಯಾದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು. ಶಿವೋಹಂ. ಹೇ ಜಗದೀಶ್ವರ, ಪಾದದಲ್ಲಿ ಕಣ್ಣನ್ನು ಹೊಂದಿ ನಾನೇ ಶಿವನೆಂದು ಅಹಂಕಾರದಿಂದ ಮೆರೆಯುತ್ತಿದ್ದ ನನ್ನ ಅಜ್ಞಾನವೆಲ್ಲ ಹಾಳಾಯಿತು. ಹೇ ದಯಾಕರನೆ, ಜ್ಞಾನಾನಂದ ಮೂರ್ತಿಯಾದ ನೀನು ನನ್ನ ಅನೇಕ ಅಪರಾಧಗಳನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಭೃಗುದೇವ, ಯತೀಶ್ವರರಾದವರು ರಾಜಸ ಗುಣದಿಂದ ನಡೆಯಬಾರದೆಂಬುದನ್ನು ಅರಿತು ಸುಖಿಯಾಗು. ಶಿವೋಂ. ಪರಮೇಶ್ವರ, ಸಪ್ತಕೋಟಿ ದೇವತೆಗಳಿಂದ ಕೂಡಿದ ಈ ಶಿವನಿಂದಕವಾದ ಯಜ್ಞವನ್ನು ನಾಶಪಡಿಸಿದ ನೀನು ಮುಖಧ್ವಂಸಿ ಎಂಬ ದಿವ್ಯನಾಮವನ್ನು ಹೊಂದಿ ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಬೇಡುವೆನು ಪರಮಾತ್ಮ. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಶಿವೋಹಂ. ಭವಭೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾಥಲೋಲ ನಮೋ ಲೋಕಪಾಲ ನಮೋ ನಾಥಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವಾ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪ ಕಾಶಿ ವಿಶ್ವನಾಥ ದಯಾ ಸಿಂಧುಧಾತ ಕಾಶಿ ವಿಶ್ವನಾಥ ದಯಾ ಸಿಂಧುಧಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವಾ
ಕಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ असतो मा सद्गमय तमसो मा ज्योतिर्गमय मृत्यो मा अमृतंगमय ओम शांति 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 ಲಕ್ಷ್ಮೀರಮಣ ಗೋವಿಂದ ಹರಿನಾಮ ಸಂಕೀರ್ತನ ಗೋವಿಂದ ಶನಿದೇವರ ಪಾದಾರವಿಂದಕ್ಕೆ ಗೋವಿಂದ ಹರ ನಮ ಪಾರ್ವತೀಪತೆ हर हर महादेव शंभो